ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಮನೆಯಲ್ಲಿ ಕೂತ್ಕೊಂಡು ಹೇಗೆ ಈ ಕೆಮ್ಮು, ಸೋರ್ ಥ್ರೋಟ್, ಈ ಚೆಸ್ಟ್ ಕಂಜೆಷನ್ ಏನಂತ ಹೇಳ್ತೀವಲ್ಲ, ಮನೆ ಮದ್ದದಿಂದ ಹೇಗೆ ನಾವು ಅದನ್ನು ಹೋಗಲಾಡಿಸ್ಬೋದು ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಈ ಸೋರ್ ಥ್ರೋಟ್, ಈ ಕೆಮ್ಮು, ಈ ಪದೇ ಪದೇ ಕೆಮ್ಮು ಆಗುವಂಥದ್ದು, ಕಂಟಿನ್ಯೂಸ್ ಆಗಿ ನಿಲ್ಲದೆ ಹೀಗೆ ಕಂಟಿನ್ಯೂಸ್ ಆಗಿ ಕೆಮ್ತಾರಲ್ವ, ಅವರಿಗೆಲ್ಲ ಇದು ತುಂಬಾ ಹೆಲ್ಪ್ ಆಗುತ್ತೆ. ಇದಕ್ಕೆ ನಾನು ಎರಡೇ ಐಟಮ್ಸ್ ತೊಗೋತಾ ಇದ್ದೀನಿ. ಒಂದು ಜಿಂಜರ್, ಮತ್ತೊಂದು ಹನಿ. ಮೊದಲಿಗೆ ಜಿಂಜರಲ್ಲಿ ಆ್ಯಂಟಿ ಇನ್ಫ್ಲಮೇಟ್ರಿ ಗುಣ ಇರೋದ್ರಿಂದ ಈ ಕಫ್ ಎಲ್ಲ ಆದರೆ ತುಂಬಾ ಯೂಸ್ ಆಗುತ್ತೆ. ಮೊದಲಿಗೆ ಜಿಂಜರನ್ನು ಏನು ಮಾಡ್ಕೋಬೇಕಂತಂದರೆ ಒಂದು ಪೇಸ್ಟ್ ಥರ ಮಾಡಿ ಇಟ್ಕೊಳ್ಬೇಕು. ನೋಡಿ ಈ ಥರ. ಮೊದಲಿಗೆ ಇದು 1 ಸ್ಪೂನ್ ಅಂತ ತೊಗೋಬೇಕು. ನೋಡಿ ನಾವು ಇದು ತೊಗೊಳ್ಳುವಾಗ ಜ್ಯೂಸ್ ಹೇಗೆ ಬರುತ್ತೆ ಆ ಥರ ಅಷ್ಟು ಪೇಸ್ಟಾಗಿ ನಾವು ಮಾಡ್ಕೊಂಡಿರಬೇಕು. ಈ ಜ್ಯೂಸಿಗೆ ನಾವು ಎಷ್ಟು 1 ಟೇಬಲ್ ಸ್ಪೂನ್ ಜಿಂಜರ್ ನೀರು ತೊಗೊಂಡ್ರೆ, ಶುಂಠಿ ನೀರು ತೊಗೊಂಡ್ರೆ ಅದೇ 1 ಟೇಬಲ್ ಸ್ಪೂನ್ ನಾವು ಹನಿಯನ್ನು ತೊಗೊಳ್ಬೇಕಾಗತ್ತೆ. ನೋಡಿ ಈ ಥರ ಆಗುತ್ತೆ. ಇದು ತುಂಬಾ ಈಸಿ. ಇದು ನಾವು ಒಂಥರ ಕಫ್ ಸಿರಪ್ ಆಗಿ ಯೂಸ್ ಮಾಡ್ಕೊಳ್ಬೋದು. ಇದು ತಗೊಳ್ಳೋ ಪ್ರಮಾಣ ಹೇಗೆ ತೊಗೊಳ್ಬೇಕಂತಂದರೆ, 1/2 ಟೇಬಲ್ ಸ್ಪೂನನ್ನು ದಿವಸಕ್ಕೆ 3 ರಿಂದ 4 ಟೈಮ್ ತೊಗೊಳ್ಬೇಕಾಗತ್ತೆ. ಈ ಥರ ತೊಗೊಳೋದ್ರಿಂದ ತುಂಬಾ ಇಫೆಕ್ಟ್ ಆಗುತ್ತೆ. ಈ ಕೆಮ್ಮು ಪದೇ ಪದೇ ಬರುವಂಥ ಕೆಮ್ಮನ್ನು ನಾವು ಬೇಗನೆ ಹೋಗಲಾಡಿಸ್ಕೊಳ್ಬೋದು. ಮತ್ತೊಂದು ಏನಂತಂದರೆ ಈ ಚೆಸ್ಟ್ ಕಂಜೆಷನ್ ಅಂತ ಹೇಳ್ತೀವಲ್ಲ, ಅದಕ್ಕೆ ಸಹಿತ ಮನೆಯಲ್ಲಿ ಹೇಗೆ ಮದ್ದನ್ನು ಮಾಡ್ಕೊಳ್ಬೋದು ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಈ ಶುಂಠಿ ಏನಿದೆ ಅದು ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡು ಈ ಕುದಿಯೋ ನೀರಿಗೆ ಸ್ವಲ್ಪ ಹಾಕಬೇಕು. ನೋಡಿ ಈ ನೀರು ಕುದೀತಾ ಇದೆಯಲ್ಲ, ಇದಕ್ಕೆ ನಾವು ಜಿಂಜರನ್ನು ಹಾಕಿಬಿಟ್ಟು ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು. 2 ರಿಂದ 3 ನಿಮಿಷನ ಚೆನ್ನಾಗಿ ಕುದಿಸ್ಕೋಬೇಕು. ಇದು ಬಾಯ್ಲ್ ಆಗಿದ ಮೇಲೆ ಇದನ್ನು ಒಂದು ಗ್ಲಾಸಿಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಹೀಗೆ ನಾವು ಸೋಸ್ಕೊಂಡು ಒಂದು ಟ್ರಾನ್ಸ್ಫರ್ ಮಾಡಿ ಆದಮೇಲೆ ಇದಕ್ಕೆ ನಾನು ಸಿನಾಮಿನ್ ಸ್ಟಿಕ್ ಅಲ್ಲ, ನಮ್ಮದು ಈ ದಾಲ್ಚಿನ್ನಿ ಅಂತ ಹೇಳ್ತೀವಲ್ಲ ಅದನ್ನು ಹಾಕ್ತಾಯಿದ್ದೀವಿ. ಅದಕ್ಕೆ 1 ಟೇಬಲ್ ಸ್ಪೂನ್ ಹನಿಯನ್ನು ಹಾಕಬೇಕು. ಮತ್ತು ಒಂದು ಸ್ವಲ್ಪ ಲೆಮನ್ ಜ್ಯೂಸ್ ಕೂಡ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋ ಅಂಥದ್ದು. ಇದು ಮಿಕ್ಸ್ ಮಾಡಿದ ಮೇಲೆ 5 ನಿಮಿಷ ಬಿಡಬೇಕಾಗತ್ತೆ. ಅದೆಲ್ಲ ಮಿಕ್ಸ್ ಆಗಬೇಕಲ್ಲ, ಅದಕ್ಕೆ ಬಿಡಬೇಕಾಗತ್ತೆ. ಇದು ಒಂದು ಚೆನ್ನಾಗಿರೋ ಇಫೆಕ್ಟಿವ್ ಹರ್ಬಲ್ ಮಿಕ್ಸ್ಚರ್ ಇದು ಮೆಥಡ್ ಹೇಗೆಂದರೆ, ಇದು ತೊಗೊಳ್ಳೋ ಕ್ರಮ ಹೇಗಂತಂದರೆ, ಇದು ಕೂಡ 3 ರಿಂದ 4 ಟೈಮ್ಸ್ ತೊಗೊಳ್ಬೋದು ದಿವಸಕ್ಕೆ. ಆದರೆ ಇದು ಬಿಸಿ ಇರುವಾಗಲೇ ತೊಗೊಂಡ್ರೆ ತುಂಬಾ ಇಫೆಕ್ಟಿವ್ ಆಗುತ್ತೆ. 1 ಗ್ಲಾಸ್ ತಗೊಳ್ಬೇಕು ದಿನ. 3 ರಿಂದ 4 ಸಲ ಈ ಒಂದೊಂದು ಗ್ಲಾಸನ್ನು ಕುಡಿಯೋದ್ರಿಂದ ನಮಗೆ ಈ ಚೆಸ್ಟ್ ಕಂಜೆಷನ್ ಏನಂತ ಅನಿಸ್ತದೆ ಅದು ತುಂಬಾ ಹೆಲ್ಪ್ ಆಗುತ್ತೆ. ಬೇಗನೆ ಈ ಕಫ್ ಆಗಲಿ, ಚೆಸ್ಟ್ ಕಂಜೆಷನ್ ಆಗಲಿ ಅಥವಾ ಸೋರ್ ಥ್ರೋಟ್ ಏನೆಲ್ಲ ಆಗುತ್ತೆ ಇದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ.